ಸವಿಭೋಜನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ನಿಮಗೆ ಮನೆಯಲ್ಲೇ ಹೇಗೆ ವಾಂಗಿಬಾತ್ ಪುಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಟ್ ಮಾಡ್ಕೊಳ್ಳೋಣ. ಒಂದು 50 ಗ್ರಾಮ್ ಆಗಷ್ಟು ಧನಿಯ ತಗೊಂಡಿದ್ದೀನಿ, ಒಂದು 50 ಗ್ರಾಮ್ ಆಗಷ್ಟು ಒಡೆದಿರೋಂಥ ಉದ್ದಿನ ಬೇಳೆ ತೊಗೊಂಡಿದ್ದೀನಿ, ಒಂದು 50 ಗ್ರಾಮು ಕಡಲೆಬೇಳೆ, ಇಲ್ಲಿ ಒಂದು 15 ಲವಂಗ ಇಟ್ಕೊಂಡಿದ್ದೀನಿ, ಒಂದು ಜಾಪತ್ರೆ ಹೂವು, ನಂತರ ಒಂದು ಒನ್ ಇಂಚದು ಈ ಥರದ್ದು ಒಂದು 6-7 ಚಕ್ಕೆ ಇಟ್ಕೊಂಡಿದ್ದೀನಿ, ಒಂದು 3 ಮರಾಠಿ ಮೊಗ್ಗು, ಒಂದು 1/2 ಅನಾನಸ್ ಹೂವು, ಒಂದು 100 ಗ್ರಾಮಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 50 ಗ್ರಾಮಷ್ಟು ಗುಂಟೂರು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ನೋಡಿ ನಾನು ಇದೇನು ತೋರಿಸ್ತಾ ಇದ್ದೀನಿ, ಇದು ನಾನು ಡ್ರೈ ಪೌಡ್ರು ಮಾಡಿ ಒಂದು 3 ಮಂತ್ಸ್ ತನಕ ಸ್ಟೋರ್ ಮಾಡಿ ಯೂಸ್ ಮಾಡ್ತೀನಿ. 3 ಮಂತ್ಸ್ ಅಷ್ಟೇ ಸಾಕು, ಅದ್ರ ಮೇಲೆ ಜಾಸ್ತಿ ಸ್ಟೋರ್ ಮಾಡೋಕೆ ಹೋಗ್ಬೇಡಿ, ಟೇಸ್ಟ್ ಹಾಳಾಗ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಇಲ್ಲಿ ಯಾವುದೇ ರೀತಿಯ ಒಣ ಕೊಬ್ಬರಿ ಯೂಸ್ ಮಾಡಿಲ್ಲ ಇದನ್ನು ಸ್ಟೋರ್ ಮಾಡೋದ್ರಿಂದ. ನೀವು ಏನಾದರೂ ಇನ್ಸ್ಟೆಂಟಾಗಿ ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ ಇದಕ್ಕೆ ನೀವು ಇನ್ನೊಂದು ಸೇಮ್ ಇದೇ ಕಪ್ಪಲ್ಲಿ 50 ಗ್ರಾಮಷ್ಟು ಒಣ ಕೊಬ್ಬರಿನ ಪೌಡ್ರ್ ಮಾಡಿ ಯೂಸ್ ಮಾಡ್ಕೊಬೋದು ಬೇಕಾದರೆ. ನೋಡಿ ಮಾಡೋ ವಿಧಾನ ನೋಡ್ಕೊಳ್ಳೋಣ. ನಾನು ಏನು ಮಾಡಿದ್ದೀನಿ, ಎಲ್ಲ ಐಟಮ್ ಏನು ಹುರಿಯುವಂಥ ಐಟಮ್ಗಳೆಲ್ಲನೂ ನಾನು ಇದನ್ನು ಬಿಸಿಲಲ್ಲಿ ಒಂದು ದಿವಸ ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ಒಣಗಿಸಿದ ನಂತರನೇ ಹುರಿಯೋದ್ರಿಂದ ಪೌಡ್ರು 3 ತಿಂಗಳ ತನಕ ಆರಾಮಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ಲೇವರು ಸಹ. ವಿಧಾನ ನೋಡ್ಕೊಳ್ಳೋಣ. ಮೊದಲಿಗೆ ನಾನೇನು ಮಾಡಿದ್ದೀನಿ, ಬಾಂಡ್ಲಿನ ಬಿಸಿಗೆ ಇಟ್ಕೊಂಡು ಒಂದು ಮೀಡಿಯಂ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಬಾಂಡ್ಲಿ ಬಿಸಿ ಆದ ತಕ್ಷಣ ಇದಕ್ಕೆ ಕಡಲೆಬೇಳೆ ಹಾಕ್ಕೊಳ್ಳೋಣ. ಈ ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ನಾನು ಕಡಲೆಬೇಳೆನ ಬಿಸಿಲಲ್ಲಿ ಒಣಗಿಸಿದ್ದೀನಿ. ನೋಡಿ ಕಡಲೆಬೇಳೆ ಅರ್ಧ ಹುರಿದ ಆಗಿದೆ ಅಂತಂದಾಗ ನಾನು ಇದಕ್ಕೆ ಉದ್ದಿನ ಬೇಳೆ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಉದ್ದಿನ ಬೇಳೆನೂ ಮೀಡಿಯಂ ಸಿಮ್ಮಲ್ಲೇ ಇಟ್ಕೊಂಡು ಗ್ಯಾಸ್ನ ಚೆನ್ನಾಗಿ ಹುರ್ಕೊಬೇಕು ಎರಡೂ. ಈ ರೀತಿ ಕೆಂಪಿಗೆ ಉರಿದ ಆಗಿದೆ ಅಂತ ಅನ್ನೋ ಟೈಮಲ್ಲಿ, ಇನ್ನೊಂದು ಸ್ವಲ್ಪ ಉರಿಬೇಕು ಅನ್ನೋ ಟೈಮಲ್ಲಿ ಈಗ ನಾನು ಏನು ಮಾಡ್ತಾ ಇದ್ದೀನಿ, ಧನಿಯಾ ಹಾಕೊಳ್ತಾ ಇದ್ದೀನಿ. ಧನಿಯಾ ಹಾಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಧನಿಯಾನ ತುಂಬ ಹುರಿಯಕ್ಕೆ ಹೋಗ್ಬೇಡಿ, ಕೈ ಕೈ ಬಂದಂಗೆ ಆಗ್ಬಿಡುತ್ತೆ. ಒಂದು ಸ್ವಲ್ಪ ಹುರಿದ್ರೆ ಸಾಕು. ನೋಡಿ ಘಮ್ಮನ ತನಕ ನೀಟಾಗೆಲ್ಲ ಹುರಿದಾಗಿದೆ. ಇದನ್ನು ನಾನು ಒಂದು ಬೌಲ್ಗೆ ಹಾಕೊಂಡಿಟ್ಕೊಳ್ತೀನಿ. ನಂತರ ಇದೇ ಬಾಂಡ್ಲಿಗೆ ಚಕ್ಕೆ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಲವಂಗ ಮತ್ತು ಜಾಪತ್ರೆ ಇದೆಲ್ಲನೂ ಹಾಕ್ಕೊಂಡು ಹುರ್ಕೊಳ್ಳೋಣ. ಇದರಲ್ಲಿ ಸ್ಮೆಲ್ ಬಿಡೋದಂತನೂ ಇದಾಗಿದೆ. ಇದನ್ನು ತೆಗೆದು ಇದೇ ಬೌಲ್ಗೆ ಹಾಕೊಳ್ತೀನಿ. ಇಲ್ಲಿಗೆ ಗುಂಟೂರು ಮತ್ತು ಬೆಳಗ್ಗೆ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅಂದರೆ ಇದೆ. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ನಾನು ಏನು ಮಾಡ್ತಾ ಇದ್ದೀನಿ, ಇದೆಲ್ಲನೂ ಸ್ವಲ್ಪ ಹಾರೋದಕ್ಕೆ ಬಿಡ್ತೀನಿ. ಈ ಮೆಣಸಿನ್ಕಾಯಿ ಇದು ಎಲ್ಲನೂ ಹಾರೋದಕ್ಕೆ ಬಿಟ್ಟು ಹಾರದ ನಂತರ ಮಿಕ್ಸಿಗೆ ಹಾಕೊಳ್ತೀನಿ. ನೋಡಿ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ಇದನ್ನು ಪೌಡ್ರ್ ಮಾಡ್ಕೊಳ್ತೀನಿ. ನೋಡಿ ಈ ಪುಡಿ ಕಂಪ್ಲೀಟಾಗಿ ಹಾರಿದೆ. ಇವಾಗ ನಾನು ಇದನ್ನು ಒಂದು ಸ್ವಲ್ಪ ಉಪ್ಪಾಕಿ ಮಿಕ್ಸ್ ಮಾಡಿಬಿಟ್ಟು 8-10 ಕಂಟೈನರ್ಗೆ ಸ್ಟೋರ್ ಮಾಡ್ತೀನಿ. ನೋಡಿ ಈ ಹೋಮ್ ಮೇಡ್ ವಾಂಗಿಬಾತ್ ಪೌಡ್ರಿಂದ ಹೇಗೆ ವಾಂಗಿಬಾತ್ ಮಾಡೋದು ಅಂತ ನಾನು ಮುಂದಿನ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮಾಡಿ. ಮತ್ತಷ್ಟು ಟೇಸ್ಟಿ ಮತ್ತು ಎಮ್ಮೆ ರೆಸಿಪಿಗಾಗಿ ಸವಿಭೋಜನ ಕಾರ್ಯಕ್ರಮಕ್ಕೆ ಸಬ್ಸ್ಕ್ರೈಬ್ ಆಗಲು ಮರಿಬೇಡಿ. ಥ್ಯಾಂಕ್ ಯು.